ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಅನುಷಾ ವೀರೇಶ್. ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ಲೇನ್ ಸೀರೆಗೆ ಫ್ಯಾನ್ಸಿ ಲೇಸ್ ಅನ್ನ ಹೇಗೆ ಮನೆಯಲ್ಲೇ ನೀವೇ ಅಟ್ಯಾಚ್ ಮಾಡ್ಕೋಬಹುದು ಅಂತ ತೋರಿಸ್ಕೊಡ್ತೇನೆ. ಮೊದಲು ಸೀರೆಗೆ ಎಷ್ಟು ಲೇಸ್ ಬೇಕಾಗುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಇವಾಗ ಸೆರಗಿನಿಂದ ಅಳತೆ ತೆಗೆದುಕೊಳ್ಳೋಣ. ಸೆರಗಿನಿಂದ 2.5 ಮೀಟರ್ ಲೇಸ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಸೀರೆ ಕೆಳಗಡೆಯಿಂದ 1/2 ಮೀಟರ್ ಸೀರೆ ಬಟ್ಟೆಯನ್ನ ಬಿಟ್ಟು ಉಳಿದ ಎಲ್ಲಾ ಜಾಗದಲ್ಲಿ ಲೇಸ್ ಅಟ್ಯಾಚ್ ಮಾಡ್ಕೊಳ್ಳಿ. ಬ್ಲೌಸ್ ಬಟ್ಟೆಯಿಂದ ಅಳತೆ ತೆಗೆದುಕೊಳ್ಬೇಡಿ. ಬ್ಲೌಸ್ ಬಟ್ಟೆಯನ್ನ ಮೊದಲೇ ಕಟ್ ಮಾಡ್ಕೊಳ್ಳಿ. ಸೀರೆ ಕೆಳಗಡೆಗೆ 4.5 ಮೀಟರ್ ಲೇಸ್ ಅನ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಈ ಲೇಸ್ 9 ಮೀಟರ್ ಇದೆ. ಮಾರ್ಕೆಟ್ ನಲ್ಲಿ 9 ಮೀಟರ್ನು ಸಿಗುತ್ತೆ, 18 ಮೀಟರ್ನು ಸಿಗುತ್ತೆ. ನೀವು ಕೇಳಿ ತೆಗೆದುಕೊಳ್ಳಿ. ಇವಾಗ ಶೋಲ್ಡರ್ ಜಾಗದಿಂದ ಅಂದರೆ ಸೆರಗಿನಿಂದ ಲೇಸ್ ಅನ್ನ ಅಟ್ಯಾಚ್ ಮಾಡಿಕೊಳ್ಳೋಣ. ಇದು ಲೇಸ್ ಸ್ವಲ್ಪ ದಪ್ಪ ಇದೆ, ಅದಕ್ಕೋಸ್ಕರ ನಾನು ಲೇಸ್ ಫುಟ್ ಅನ್ನ ಯೂಸ್ ಮಾಡ್ತಾ ಇದ್ದೇನೆ. ಲೇಸ್ ಫುಟ್ ಯೂಸ್ ಮಾಡೋದ್ರಿಂದ ಸ್ಟಿಚ್ ಹಾಕೋಕೆ ತುಂಬಾನೇ ಈಸಿ ಆಗುತ್ತೆ. ಇಲ್ಲಿ ನಾನು ಸೀರೆ ಮತ್ತು ಲೇಸ್ಗೆ ಹೊಂದೋ ಹಾಗೆ ಸೇಮ್ ಕಲರ್ ದಾರನೇ ತಗೊಂಡಿದ್ದೇನೆ. ಸೀರೆ ತುದಿಗೆ ಬಂದ ತಕ್ಷಣ ಲೇಸ್ ಅನ್ನ ಸ್ವಲ್ಪ ಕ್ರಾಸ್ ಆಗಿ ಮಡಚ್ಕೊಳ್ಳಿ. ನೋಡಿ, ಈ ತರ ಲೇಸ್ ಅನ್ನ ಕ್ರಾಸ್ ಆಗಿ ಮಡಚ್ಕೊಳ್ಳಿ.
ನೆಕ್ಸ್ಟ್ ಕಾರ್ನರ್ನು ಅದೇ ತರನೇ ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ ಈ ಸೈಡ್ ನಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಈ ಕಾರ್ನರಿಗೆ ಫೋಲ್ಡ್ ಮಾಡಿದೆಯಲ್ಲ, ಇದಕ್ಕೂ ಸ್ಟ್ರೇಟ್ ಸ್ಟಿಚ್ ಹಾಕೊಳ್ಳಿ.
ಇವಾಗ ಲೇಸ್ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಗಿದೆ. ತುಂಬಾನೇ ಸರಳ. ನೀವೇ ಮನೆಯಲ್ಲಿ ಲೇಸನ್ನು ಅಟ್ಯಾಚ್ ಮಾಡ್ಕೋಬಹುದು. ನೀವು ಕೂಡ ಇದನ್ನು ಟ್ರೈ ಮಾಡಿ. ಐ ಹೋಪ್ ನಿಮಗೆ ಟ್ಯುಟೋರಿಯಲ್ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ವೀಕ್ಲಿ ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಎಲ್ಲ ವಿಡಿಯೋಸ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.